ಯಕ್ಷಣಿಯ ಪ್ರೇಮಕತೆ. ಹಳೆಯ ದಿನಗಳಲ್ಲಿ ಪರ್ವತದ ಪಾದದಲ್ಲಿ ಅರಣ್ಯವೊಂದು ಇತ್ತು. ಅಲ್ಲಿ ಚಂದ್ರಪ್ರಭೆ ಎಂಬ ಸುಂದರ ಯಕ್ಷಣಿ ವಾಸಿಸುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ನಕ್ಷತ್ರಗಳ ಕಿರಣ, ನಗುವಿನಲ್ಲಿ ಜಲಪಾತದ ನಾದವಿತ್ತು. ಒಮ್ಮೆ ಕಾಡಿಗೆ ಬಂದು ಕಾವ್ಯ ಬರೆಯುತ್ತಿದ್ದ ಯುವ ಕವಿ ಆರವ್ ಅವಳನ್ನು ಕಂಡ. ಅವಳ ಸೌಂದರ್ಯದಿಂದ ಮಂತ್ರಮುಗ್ಧನಾದ ಅವನು ದಿನವೂ ಕಾಡಿಗೆ ಬಂದು ಕವಿತೆಗಳನ್ನು ಓದುತ್ತಿದ್ದ. ಚಂದ್ರಪ್ರಭೆ ನಿಧಾನವಾಗಿ ಅವನ ಪ್ರೀತಿಗೆ ಸೆಳೆಯಲ್ಪಟ್ಟಳು. ಆದರೆ ದೇವಲೋಕದ ನಿಯಮ ಪ್ರಕಾರ ಯಕ್ಷಣಿ ಮಾನವನನ್ನು ಪ್ರೀತಿಸಲು ಸಾಧ್ಯವಿರಲಿಲ್ಲ. ಪ್ರೀತಿ ಮತ್ತು ಕರ್ತವ್ಯಗಳ ನಡುವೆ ಅವಳು ಹೋರಾಡುತ್ತಿದ್ದಳು. ಒಂದು ದಿನ ಆರವ್ ಅವಳಿಗೆ ತನ್ನ ಪ್ರೀತಿಯನ್ನು ಹೇಳಿದಾಗ ಅವಳು ಕಣ್ಣೀರಿನಿಂದ ನುಡಿದಳು, ನಿನ್ನ ಪ್ರೀತಿ ನಿಜವಾದುದು, ಆದರೆ ನನ್ನ ಜೀವನ ನಿನ್ನ ಲೋಕದದಲ್ಲ. ಅವಳು ಆಕಾಶದ ಬೆಳಕಿನಲ್ಲಿ ಮಾಯವಾಯಿತು. ಆದರೆ ಆರವ್ ಬರೆದ ಕವಿತೆಗಳಲ್ಲೆಂದಿಗೂ ಅವಳ ನೆನಪು ಜೀವಂತವಾಯಿತು. ಜನರು ಹೇಳ್ತಾರೆ, ಪೂರ್ಣ ಚಂದ್ರನ ಬೆಳಕಿನಲ್ಲಿ ಆ ಕಾಡಿನಲ್ಲಿ ಇಂದಿಗೂ ಚಂದ್ರಪ್ರಭೆಯ ನಗು ಕೇಳುತ್ತದೆ.